नमस्कार कंप्लीट न्यूज गे स्वागत नानु नविता जैन अंद सिद्रामय्य अवरु टिकेट घोषिसिदक्के केपीसीसी अध्यक्षरागिरुव डीके शिवकुमार बेसरवन्न व्यक्तपडिसिदरु ಕಮಿಟಿ ಪಕ್ಷ ಹೈಕಮಾಂಡ್ ಅಂತ ಡಿಕೆ ಶಿವಕುಮಾರ್ ಬೇಸರ ವ್ಯಕ್ತಪಡಿಸಿದ್ರು ಯಾರಿಗೂ ಆ ಹಕ್ಕು ಇಲ್ಲ ಅನ್ನೋದನ್ನ ಹೇಳಿದ್ರು ಈಗ ಡಿಕೆ ಶಿವಕುಮಾರ್ ಅವರಿಂದಾನೇ ಅಭ್ಯರ್ಥಿಯ ಘೋಷಣೆಯನ್ನ ಮಾಡಲಾಗಿದೆ ಗೊಂಡ್ಲುಪೇಟೆಗೆ ಮಹದೇವ್ ಪ್ರಸಾದ್ ಅವರ ಪುತ್ರನಿಗೆ ಡಿಕೆ ಶಿವಕುಮಾರ್ ಅವರೇ ಟಿಕೆಟ್ ಅನ್ನು ಘೋಷಣೆ ಮಾಡಿದ್ದಾರೆ ಪ್ರಜಾಧ್ವನಿ ಯಾತ್ರೆಯಲ್ಲಿ ಗಣೇಶ್ ಪ್ರಸಾದ್ಗೆ ಜೈ ಅಂತ ಹೇಳಿದ್ದಾರೆ ಡಿಕೆಶಿ 25,000 ಮತಗಳಿಂದ ಗೆಲ್ಲಿಸೋದಿಕ್ಕೆ ಡಿಕೆ ಶಿವಕುಮಾರ್ ಕರೆ ಕೊಟ್ಟಿದ್ದಾರೆ ಅಂದು ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ಒಂದಷ್ಟು ಜನರಿಗೆ ಸ್ಫೂರ್ತಿ ಆಗಲಿ ಅಂತ ಹೇಳಿ ಅನೇಕರ ಹೆಸರುಗಳನ್ನು ಹೇಳಿದ್ರು ಇವರನ್ನ ಗೆಲ್ಲಿಸಿ ಅಂತ ಕರೆ ಕೊಟ್ಟಿದ್ರು ಆಗ ಡಿಕೆಶಿ ಹೇಳಿದ್ದು ಯಾರಿಗೂ ಆ ಅಧಿಕಾರ ಇಲ್ಲ ಹೈಕಮಾಂಡ್ಗೆ ಮಾತ್ರ ಅಧಿಕಾರ ಅನ್ನುವ ಮಾತನ್ನ ಹೇಳಿದ್ರು ವಿಲ್ ನಾಟ್ ಅಲೋ ಯಾರಾರು ನಮ್ಮ ಪಕ್ಷದ ಇತಿಯನ್ನ ಮೀರಿದ್ರೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀನಿ ನಾವು ಈಗ ಸದ್ಯಕ್ಕೆ ಯಾರು ಅರ್ಜಿ ಹಾಕಿದ್ದಾರೆ ಅವ್ರನ್ನ ಪರಿಗಣಿಸ್ತಾ ಇದ್ದೀವಿ ಕೆಲವು ಸಂದರ್ಭದಲ್ಲಿ ಕೆಲವು ಇನ್ನ ನಮ್ಗೆ ಒಳ್ಳೆ ಕ್ಯಾಂಡಿಡೇಟ್ ಸಿಕ್ಬೋದಪ್ಪ ಆ ಸಂದರ್ಭದಲ್ಲಿ ಮುಂದಕ್ಕೆ ನಾವು ಓಪನ್ ಇಟ್ಕೊಂಡಿರ್ತೀವಿ ನೋಡೋಣ ನಮ್ಗೆ ಈಗಾಗಲೇ ಬೇಕಾದಷ್ಟು ಬಹಳ ಅರ್ಜಿಗಳೆಲ್ಲ ನಮ್ಗೆ ಬಂದಿದೆ ನಾವು 31ರೊಳಗಡೆ ಎಲ್ಲ ಕೊಡಬೇಕು 1ನೇ ತಾರೀಕು ನನಗೆ ಸಬ್ಮಿಟ್ ಮಾಡಬೇಕು 5ನೇ ತಾರೀಕು ಒಳಗಡೆ ಇನ್ನೊಂದು ಸಮಿತಿ ಸಭೆಯನ್ನ ಕರಿಬೇಕು ನಾವು ಆದಷ್ಟು ಜಲ್ದಿ 15ನೇ ತಾರೀಕು ಒಳಗಡೆ ಇಡೀ ರಾಜ್ಯಕ್ಕೆ ನಾವು ನಮ್ದೇ ಆದಂತ ತೀರ್ಮಾನ ನಾವು ಕೊಡ್ತೇವೆ ಯಾರು ಘೋಷಣೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಹೊಲದಲ್ಲಿದ್ರೆ ಚಂದ ಈ ದಾನ ಧರ್ಮ ಮಾಡುವ ಗಣೇಶ್ ಪ್ರಸಾದನ ಕೈ ಅಧಿಕಾರದಲ್ಲಿದ್ರೆ ಚಂದ ಈ ಕೈಗೆ ಈ ಕೈ ಜೋಡಿಸಿ ಒಬ್ಬೊಬ್ರು 5 ಓಟನ್ನ ಹಾಕಿಸ್ಬೇಕು ಅವ್ರಿಗೆ ಆಶೀರ್ವಾದ ಮಾಡಬೇಕು ನಿಮ್ಮ ಮಗನಾಗೆ ಸಾಕಬೇಕು ಹೊಲದಲ್ಲಿದ್ರೆ ಚಂದ ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಚಿದಾನಂದ ಪಟೇಲ್ ಫೋನ್ ಸಂಪರ್ಕದಲ್ಲಿದ್ದಾರೆ ಚಿದಾನಂದ ಪಟೇಲ್ ಅವತ್ತು ಸಿದ್ದರಾಮಯ್ಯವರು ಕೊಪ್ಪಳ ಗಂಗಾವತಿ ಹೀಗೆ ಯಾದಗಿರಿಯಲ್ಲೆಲ್ಲ ಅಭ್ಯರ್ಥಿಗಳ ಒಂದು ಸ್ಫೂರ್ತಿಗೋಸ್ಕರ ಅಲ್ಲಿ ಜನರ ಸ್ಫೂರ್ತಿಗೋಸ್ಕರ ಘೋಷಣೆಗಳ ಮಾಡಿದ ಸಂದರ್ಭದಲ್ಲಿ ಇದೇ ಡಿಕೆಶಿ ಹೇಳಿದ್ರು ಯಾರಿಗೂ ಅಧಿಕಾರ ಇಲ್ಲ ಅದು ಇರೋದು ಹೈಕಮಾಂಡ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸಮಿತಿಗೆ ಅಂತ ಹೇಳಿ ಇವತ್ತು ಹೇಗೆ ಹಾಗಾದ್ರೆ ಅನೌನ್ಸ್ ಮಾಡಿದ್ರು ಹೇಳೋದೊಂದು ಮಾಡೋದೊಂದ ಖಂಡಿತವಾಗಿಯೂ ನವಿತಾ ಜೈನ್ ಯಾಕಂತ ಹೇಳಿದ್ರೆ ಇವತ್ತು ಪ್ರಜಾಧ್ವನಿ ಸಮಾವೇಶದಲ್ಲಿ ಗುಂಡ್ಲುಪೇಟೆಯಲ್ಲಿ ದಿವಂಗತದ ಮಹಾದೇವ್ ಪ್ರಸಾದ್ ಅವರ ಪುತ್ರ ಗಣೇಶ್ ಪ್ರಸಾದ್ ಅವರಿಗೆ ಟಿಕೆಟ್ ಅವರನ್ನ ಹೆಚ್ಚಿನ ಮತಗಳನ್ನ ಗೆಲ್ಲಿಸಿ 25,000 ಮತಗಳನ್ನ ಗೆಲ್ಲಿಸಿ ಅಂತೇಳಿ ಇವತ್ತು ಡಿಕೆ ಶಿವಕುಮಾರ್ ಅವರು ಕರೆ ನೀಡಿದ್ರು ಮತ್ತು ಅಭ್ಯರ್ಥಿಯನ್ನು ಕೂಡ ಘೋಷಣೆ ಮಾಡಿದ್ರು ಗುಂಡ್ಲುಪೇಟೆಯ ಕಾಂಗ್ರೆಸ್ ಅಭ್ಯರ್ಥಿ ಗಣೇಶ್ ಪ್ರಸಾದ್ ಅಂತೇಳಿ ಘೋಷಣೆಯನ್ನು ಮಾಡಿದ್ರು ಈ ಹಿಂದೆ ವಿಪಕ್ಷ ನಾಯಕ ಸಿದ್ದರಾಮಯ್ಯವರು ಕೊಪ್ಪಳ ಸೇರಿದಂತೆ ಅನೇಕ ಕಡೆ ಕೆಲವೊಂದು ಕಾಂಗ್ರೆಸ್ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆಯನ್ನ ಮಾಡಿದ್ರು ಇವ್ರನ್ನ ತಾವು ಗೆಲ್ಲಿಸ್ಬೇಕಂತೇಳಿ ಘೋಷಣೆ ಮಾಡಿದ್ರು ಆ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಬಹಿರಂಗವಾಗಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು ಯಾರು ಕೂಡ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡೋಂಗಿಲ್ಲ ಅಭ್ಯರ್ಥಿಗಳನ್ನ ಹೆಸರನ್ನ ಘೋಷಣೆ ಮಾಡತಕ್ಕಂತ ಪರಮಾಧಿಕಾರ ಇರ್ತಕ್ಕಂಥ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅನ್ನೋ ಮುಖಾಂತರ ವ್ಯಂಗ್ಯ ದಾಟಿಯಲ್ಲಿ ಮತ್ತು ಖಡಕ್ ಆಗಿ ಮತ್ತು ಗರಂ ಆಗಿ ಸಿದ್ದರಾಮಯ್ಯನವರ ವಿರುದ್ಧ ಹರಿಯಾಯಿತು ಇದೀಗ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರೇ ತಮ್ಮ ಹೇಳಿಕೆಗೆ ತಾವು ಬದ್ಧರಾಗದೆ ಗುಂಡ್ಲುಪೇಟೆಯಲ್ಲಿ ಗಣೇಶ್ ಪ್ರಸಾದ್ ಅವರು ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿ ಅಂತ ಹೇಳಿ ಘೋಷಣೆಯನ್ನ ಮಾಡಿರುವಂತದ್ದು ಅವತ್ತು ಸಿದ್ದರಾಮಯ್ಯ ವಿರುದ್ಧ ಹರಿಯಾಯಿದು ಒಂದು ಸಂದರ್ಭದಲ್ಲಿ ಅವರದು ಒಂದು ರೀತಿಯ ಸ್ಟ್ಯಾಂಡ್ ಇತ್ತು ಇವತ್ತು ಗಣೇಶ್ ಪ್ರಸಾದ್ ಅವರ ಅನೌನ್ಸ್ ಮಾಡೋ ವಿಚಾರದಲ್ಲಿ ಇವರದೇ ಆದ ಒಂದು ಸ್ಟ್ಯಾಂಡ್ ಇರ್ತಕ್ಕಂಥದ್ದು ಒಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ವಿಚಾರದಲ್ಲಿ ಒಂದು ನೀತಿ ತನ್ನ ವೈಯಕ್ತಿಕ ವಿಚಾರ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಇನ್ನೊಂದು ನೀತಿ ಅನ್ನೋದನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರೂವ್ ಮಾಡಿದ್ರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು ಆ ಮುಖಾಂತರ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ತಾನು ಪವರ್ಫುಲ್ ಮತ್ತು ತಾನು ಯಾರಿಗೆ ಟಿಕೆಟ್ ಅನ್ನು ಘೋಷಣೆ ಮಾಡ್ತೀನಿ ಅವರಿಗೆ ಟಿಕೆಟ್ ಅನ್ನೋದನ್ನ ಪರೋಕ್ಷವಾಗಿ ಟಿಕೆಟ್ ಆಕಾಂಕ್ಷಿಗಳಿಗೆ ಇದೊಂದು ಘೋಷಣೆ ಮುಖಾಂತರ ಒಂದು ಸಂದೇಶವನ್ನು ರವಾನೆ ಮಾಡಿದ್ರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು ನವಿತಾ ಜೈನ್ ಓಕೆ ಥ್ಯಾಂಕ್ ಯು ಚಿದಾನ್ ಪಟೇಲ್ ಡೀಟೇಲ್ಸ್ಗೆ ಕಾಂಗ್ರೆಸ್ ತೊರೆದು ಜೆಡಿಎಸ್ ಸೇರಿದ ಗ್ರಾಮದಲ್ಲಿ ಜೆಡಿಎಸ್ ನ ಬ್ಯಾನರ್ ಅನ್ನ ಹರಿದು ವಿಕೃತಿಯನ್ನ ಮೆರೆಯಲಾಗಿದೆ ಕೋಲಾರದ ಶ್ರೀನಿವಾಸಪುರ ತಾಲೂಕಿನ ಬೀಡಗಾನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ ಕಾರ್ಯಕ್ರಮಕ್ಕಾಗಿ ಹಾಕಿದ್ದ ಜೆಡಿಎಸ್ ಮುಖಂಡರ ಬ್ಯಾನರ್ ಅನ್ನ ಹರಿದಿದ್ದಾರೆ ಕಿಡಿಗೇಡಿಗಳು ಇವತ್ತು ಕಾಂಗ್ರೆಸ್ ಅನ್ನ ತೊರೆದು 20 ಕುಟುಂಬಗಳು ಜೆಡಿಎಸ್ ಸೇರ್ಪಡೆಯಾಗಿತ್ತು ಈ ಸಂದರ್ಭದಲ್ಲಿ ಜೆಡಿಎಸ್ ಬ್ಯಾನರ್ ಅನ್ನ ಹರಿದು ವಿಕೃತಿಯನ್ನ ಮೆರೆದಿದ್ದಾರೆ ಮಾಜಿ ಶಾಸಕ ವೆಂಕಟ ಶಿವಾರೆಡ್ಡಿ ನೇತೃತ್ವದಲ್ಲಿ ಸೇರ್ಪಡೆ ಕಾರ್ಯಕ್ರಮ ನಡೆದಿತ್ತು ಕೋಲಾರದ ರಾಯಲ್ಪಾಡು ಠಾಣಾ ವ್ಯಾಪ್ತಿಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ
ಬೆಳಗ್ಗೆ ಕಾರ್ಯಕ್ರಮ ನಡೆದಿತ್ತು. ಬೆಳಗ್ಗೆ ಕಾರ್ಯಕ್ರಮದಲ್ಲಿ 20 ಕುಟುಂಬಗಳು ಜೆಡಿಎಸ್ ಅನ್ನು ಸೇರ್ಪಡೆಯಾಗಿದ್ರು. ಆದರೆ ಆ ನಂತರ ಬ್ಯಾನರ್ ಅನ್ನು ಕೂಡ ಅಲ್ಲೇ ಹಾಕಲಾಗಿತ್ತು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ. ಆದರೆ ಬ್ಯಾನರ್ ಅನ್ನೇ ಹರಿದು ಹಾಕಿ ವಿಕೃತಿಯನ್ನ ಮೆರೆಯಲಾಗಿದೆ. ಎರಡೂ ದೃಶ್ಯಗಳು ನಿಮ್ಮ ಕಣ್ಣ ಮುಂದೆ ಇದೆ. ಕಾಂಗ್ರೆಸ್ ತೊರೆದಿದ್ದಾರೆ, ಇವರು ಜೆಡಿಎಸ್ ಸೇರ್ಪಡೆ ಆದ್ರು ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ಆಕ್ರೋಶಗೊಂಡಂತವರು ಬ್ಯಾನರ್ ಅನ್ನೇ ಹರಿದು ಹಾಕಿ ತಮ್ಮ ಒಂದು ವಿಕೃತಿಯನ್ನು ಮೆರೆದಿರುವಂತಹ ಘಟನೆಯನ್ನು ನೀವು ಗಮನಿಸಬಹುದು. ಇದು ಕೋಲಾರದ ರಾಯಲ್ಪಾಡು ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ. ರೂಪಾ ರೋಹಿಣಿ ಫೈಟ್ಗೆ ಸರ್ಕಾರ ಬ್ರೇಕ್ ಹಾಕಿದೆ. ಹಾದಿ ಬೀದಿ ಜಗಳ ಆಡ್ತಿದ್ದ ಮಹಿಳಾ ಮನೆಗಳಿಗೆ ಅಡ್ರೆಸ್ ಕೊಡದೆ ಎತ್ತಂಗಡಿ ಮಾಡಿದೆ. ರೂಪಾ ಜೊತೆ ರೂಪಾ ಪತಿಯೂ ಸೇರಿ 7 ಜನರನ್ನ ವರ್ಗಾವಣೆ ಮಾಡಲಾಗಿದೆ. ರೂಪಾ ವರ್ಸಸ್ ರೋಹಿಣಿ ಫೈಟ್ಗೆ ಸರ್ಕಾರ ಬ್ರೇಕ್. ಇಬ್ಬರಿಗೂ ಹುದ್ದೆ ತೋರಿಸದೆಯೇ ಎತ್ತಂಗಡಿ. ಐಎಎಸ್ ಅಧಿಕಾರಿ ರೋಹಿಣಿ ಸಿಂಧೂರಿ ಮತ್ತು ಐಪಿಎಸ್ ಅಧಿಕಾರಿ ಡಿ ರೂಪಾ ಮೌದ್ಗಿಲ್ ಸಂಘರ್ಷ ತಾರಕಕ್ಕೇರಿತ್ತು. ಇಬ್ಬರ ಕಚ್ಚಾಟ ಸರ್ಕಾರಕ್ಕೂ ಭಾರಿ ಮುಜುಗರ ತಂದಿತ್ತು. ಇಬ್ಬರಿಗೂ ನಿನ್ನೆ ಸಿಎಸ್ ವಂದಿತಾ ಶರ್ಮಾ ವಾರ್ನ್ ಮಾಡಿ ಕಳಿಸಿದ್ರು. ಇದೀಗ ಸರ್ಕಾರ ಡಿ ರೂಪಾ ರೋಹಿಣಿ ಸಿಂಧೂರಿಯನ್ನ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿದೆ. ಅಲ್ಲದೆ ರೂಪಾಪತಿ ಮುನೀಶ್ ಮೌದ್ಗಿಲ್ರನ್ನ ಡಿಪಿಆರ್ ಪ್ರಧಾನ ಕಾರ್ಯದರ್ಶಿಯಾಗಿ ವರ್ಗಾವಣೆ ಮಾಡಲಾಗಿದೆ. ವಾರ್ ಬಳಿಕ ಕಾನೂನು ಸಮರ. ರೂಪಾ ವಿರುದ್ಧ ಎನ್ಸಿಆರ್ ದಾಖಲಿಸಿ ಪೊಲೀಸರ ತನಿಖೆ. ರೋಹಿಣಿ ಸಿಂಧೂರಿ ಅವರ ಖಾಸಗಿ ಫೋಟೋಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಡಿ ರೂಪಾ ಮೌದ್ಗಿಲ್ ಹಾಕಿದ್ರು. ಹೀಗಾಗಿ ನಿನ್ನೆ ರೋಹಿಣಿ ಸಿಂಧೂರಿ ಪತಿ ಸುಧೀರ್ ಬಾಗಲಕುಂಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಈ ಸಂಬಂಧ ಪೊಲೀಸರು ಎನ್ಸಿಆರ್ ದಾಖಲಿಸಿಕೊಂಡಿದ್ದಾರೆ. ಎಫ್ಐಆರ್ ದಾಖಲು ಮಾಡಲು ಪೊಲೀಸರು ಹಿಂದೇಟು ಮಾಡಿದ್ರೆ ಕೋರ್ಟ್ ಮೊರೆ ಹೋಗಿ ಎಫ್ಐಆರ್ ದಾಖಲಿಸಲು ಮುಂದಾಗಿದ್ದಾರೆ. ಇನ್ನೊಂದು ಕಡೆ ಡಿ ರೂಪಾ ಕೂಡ ರೋಹಿಣಿ ವಿರುದ್ಧದ ಆರೋಪಗಳ ತನಿಖೆ ನಡೆಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಮತ್ತೆ ಮುನ್ನೆಲೆಗೆ ಬಂದ ಡಿಕೆ ರವಿ ಕೇಸ್. ರೋಹಿಣಿಗೆ ಬೆಂಬಲಿಸಿದ್ರ ಅಧಿಕಾರಿಗಳು. ರೋಹಿಣಿ ರೂಪಾ ಜಟಾಪಟಿಯಲ್ಲಿ ಮತ್ತೆ ಡಿಕೆ ರವಿ ಸಾವಿನ ಕೇಸ್ ಮುಂದೆ ಬಂದಿದೆ. ರೋಹಿಣಿ ಸಿಂಧೂರಿ ಹಾಗೂ ಡಿಕೆ ರವಿ ನಡುವೆ ಸಾಕಷ್ಟು ಚಾಟ್ ನಡೆದಿದೆ. ಆದರೆ ಕೇಸ್ ತನಿಖೆ ನಡೆಸಿದ್ದ ಸಿಬಿಐ ಅಧಿಕಾರಿಗಳು ರೋಹಿಣಿ ಸಿಂಧೂರಿಯನ್ನ ಮಾತ್ರ ಹೆಚ್ಚು ವಿಚಾರಣೆ ನಡೆಸಿಲ್ಲ ಅಂತ ವಕೀಲ ಸೂರ್ಯ ಮುಕುಂದ್ ರಾವ್ ಆರೋಪಿಸಿದ್ದಾರೆ. ತನ್ನ ಸಾವಿಗೆ ಇದೇ ಕಾರಣ, ನಾನು ಹೋಗ್ತಾ ಇದ್ದೀನಿ, ನಾನು ಸತ್ತ ನಂತರ ನಿನ್ನನ್ನು ಬರಬೇಕು, ನನ್ನನ್ನು ತಪ್ಕೊಬೇಕು, ನನಗೊಂದು ಮುತ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೂಡ ಡಿ ಕೆ ರವಿ ಒಂದು ಮೆಸೇಜಲ್ಲಿ ಆ ಮೆಸೇಜಲ್ಲಿ ಕಳಿಸಿರ್ತಾರೆ. ಐಎಎಸ್ ಅಧಿಕಾರಿಗಳಾಗಿರ್ಬೋದು ಅಥವಾ ಮೇಲ್ಮಟ್ಟದ ಅಧಿಕಾರಿಗಳಾಗಿರ್ಬೋದು, ಎಲ್ಲೋ ಒಂದು ಕಡೆ ರೋಹಿಣಿ ಸಿಂಧೂರಿ ಅವರ ರಕ್ಷಣೆಯನ್ನು ಮಾಡಿದ್ದಾರೆ ಅನ್ನೋದು ನೇರವಾಗಿ ಗೊತ್ತಾಗುತ್ತೆ. ಸಿ ಬಿ ಐ ರಿಪೋರ್ಟಲ್ಲಿ ಫೈಂಡಿಂಗ್ಸ್ ಬಂದಿರುವಂಥದ್ದು ಈ ಸಾವು ಆತ್ಮಹತ್ಯೆ, ಆ ಸಾವಿಗೆ ಮುಖ್ಯವಾಗಿ ಕಾರಣ ಆಗಿರುವಂಥವ್ರು ರೋಹಿಣಿ ಸಿಂಧೂರಿ ಅವರ ಸಂಬಂಧ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳಿದೆ. ಇನ್ನೊಂದ್ ಕಡೆ ಇವತ್ತು ವಿಧಾನ ಮಂಡಲ ಅಧಿವೇಶನದಲ್ಲೂ ರೂಪಾ ಹಾಗೂ ರೋಹಿಣಿ ಸಿಂಧೂರಿ ಫೈಟ್ ಬಗ್ಗೆ ಚರ್ಚೆ ನಡೆದಿದೆ. ಇಬ್ಬರು ಅಧಿಕಾರಿಗಳ ವರ್ತನೆಯಿಂದ ಆಡಳಿತದ ಮೇಲೆ ಪರಿಣಾಮ ಇದ್ರೂ ಸರ್ಕಾರ ಯಾಕೆ ಸೈಲೆಂಟ್ ಆಗಿದೆ ಅಂತ ವಿಪಕ್ಷಗಳು ಮುಗಿಬಿದ್ದಿದ್ವು. ಇಬ್ಬರು ಉನ್ನತ ಮಟ್ಟದ ಅಧಿಕಾರಿಗಳ ಭೀತಿ ರಂಪಾಟ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ತಲುಪಿದೆ. ಇದಕ್ಕೆ ಅಂತ್ಯ ಯಾವಾಗ ಅನ್ನೋದು ಎಲ್ಲರ ಪ್ರಶ್ನೆ. ಕ್ರೈಂ ಬ್ಯೂರೋ ನ್ಯೂಸ್ 18. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಜೆಡಿಎಸ್ ಸುಭದ್ರ ಕೋಟೆಗೆ ಲಗ್ಗೆ ಹಾಕಿದ್ರು. ಹಾಸನದ ಅಭಿವೃದ್ಧಿ ನಮ್ಮಿಂದ ಅಂತಾನೆ ಕುಟುಂಬ ರಾಜಕೀಯ ನಡೆಸೋರಿಗೆ ನೀತಿ ನಿಯತ್ತಿಲ್ಲ ಅನ್ನುವ ಪದ ಪ್ರಯೋಗಗಳೂ ಆಯ್ತು. ಕಮಲ ಕಲಿಗಳಿಗೆ ಹಳೆ ಮೈಸೂರೇ ಬಿಗ್ ಟಾರ್ಗೆಟ್. ಜೆಡಿಎಸ್ ಭದ್ರಕೋಟೆ ಛಿದ್ರ ಮಾಡೋ ಮಹಾಗುರಿ. 2023ಕ್ಕೆ ಹಳೆ ಮೈಸೂರನ್ನೇ ಕಾಂಗ್ರೆಸ್ ಬಿಜೆಪಿ ಟಾರ್ಗೆಟ್ ಮಾಡಿಕೊಂಡಿದೆ. ಅದರಲ್ಲೂ ಎರಡೂ ರಾಷ್ಟ್ರೀಯ ಪಕ್ಷಗಳ ನಿದ್ದೆಗೆಡಿಸಿರೋದು ಜಾತ್ಯತೀತ ಜನತಾದಳ. ಹಾಗಾಗಿನೇ ಕಾಂಗ್ರೆಸ್ ಬಿಜೆಪಿ ನಾಯಕರು ಜೆಡಿಎಸ್ ಭದ್ರಕೋಟೆಯನ್ನು ಛಿದ್ರ ಮಾಡಲು ಜಿದ್ದಿಗೆ ಬಿದ್ದಿದ್ದಾರೆ.
ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಇವತ್ತು ಹಾಸನಕ್ಕೆ ಎಂಟ್ರಿ ಕೊಟ್ಟರು. ನಡ್ಡಾ ಅಷ್ಟೇ ಅಲ್ಲ, ಬೊಮ್ಮಾಯಿ ಸರ್ಕಾರವೇ ಹಾಸನಕ್ಕೆ ನಡ್ಡಾ ಜೊತೆ ಮುತ್ತಿಗೆ ಹಾಕಿತ್ತು. ಹಾಸನದ ಬೇಲೂರು ಚನ್ನಕೇಶವ ದರ್ಶನ ಪಡೆದ ನಡ್ಡಾ ಶಿಲ್ಪಕಲೆಯನ್ನ ಕಂಡು ಫಿದಾ ಆದ್ರು. ಮುಖ್ಯಮಂತ್ರಿಗಳು ಸಚಿವರ ಜೊತೆ ನಡ್ಡಾ ಫೋಟೋಶೂಟ್ ಕೂಡ ಮಾಡಿಸಿದ್ರು. ಜೆಡಿಎಸ್ ಶಕ್ತಿಕೋಟೆ ಹಾಸನದ ಬೇಲೂರಿನಲ್ಲಿ ಬಿಜೆಪಿ ನಾಯಕರು ಜಿಲ್ಲಾ ಬೂತ್ ಸಮಿತಿ ಸಮಾವೇಶ ನಡೆಸಿದ್ರು. ದೇವೇಗೌಡರು ಕುಮಾರಸ್ವಾಮಿ ಹೆಸರೇಳದೆ ಸಮ್ಮಿಶ್ರ ಸರ್ಕಾರದಿಂದ ಏನೂ ಆಗಿಲ್ಲ ಅಂತ ಗುಡುಗಿದ್ರು. ಇಷ್ಟಕ್ಕೆ ಮುಗಿಯಲಿಲ್ಲ ಕಮಲ ಪಡೆ ಅಬ್ಬರ. ಶಾಸಕ ಪ್ರೀತಮ್ ಗೌಡ ಕ್ಷೇತ್ರ ಹಾಸನದಲ್ಲಿ ಬೂತ್ ಸಮಾವೇಶ ಮಾಡಿ ಜೆಡಿಎಸ್ ಕುಟುಂಬ ರಾಜಕಾರಣದ ವಿರುದ್ಧ ಗುಡುಗಿದ್ರು. ದೊಡ್ಡಗೌಡರು ಸಣ್ಣಗೌಡರು ಮರಿಗೌಡರು ಅದು ಮಾಲೀಕರಾಗಬಹುದು, ನೇತಾರರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ವೋಲ್ವೋ ಇದೆ, ರೇಂಜ್ ರೋವರ್ ಇದೆ, ಜಾಗ್ವಾರ್ ಇದೆ, ಟೊಯೋಟಾ ಇದೆ. ನಾವೆಲ್ಲ ವೋಲ್ವೋ ಜಾಗ್ವಾರ್ ರೇಂಜ್ ರೋವರ್ ಟೊಯೋಟಾ ಮಾಡಲ್ಲ. ಇದಕ್ಕೆ ಈಕ್ವಲ್ ಆಗಿ ಡಕೋಟಾ ಮಾಡಲು ಈಕ್ವಲ್ ಆಗಿ ಸಾಧ್ಯ ಇಲ್ಲ. ಜೆಡಿಎಸ್ ಶಕ್ತಿಕೋಟೆಯಲ್ಲಿ ಜೆಪಿ ನಡ್ಡಾ, ಸಿಎಂ ಬೊಮ್ಮಾಯಿ ಟೀಂ ಪ್ರಚಾರ ಮಾಡಿದ್ರೆ ನೆಕ್ಸ್ಟ್ ಟಾರ್ಗೆಟ್ ಆಗಿದ್ದು ಜೆಡಿಎಸ್ನ ಭದ್ರಕೋಟೆ ಮಂಡ್ಯ. ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಬಿವೈ ವಿಜಯೇಂದ್ರ ನಾಗಮಂಗಲ, ಮೇಲುಕೋಟೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಮಾವೇಶ ಆಯೋಜಿಸಿದ್ರು. ವಿಜಯೇಂದ್ರಗೆ ಭರ್ಜರಿ ಸ್ವಾಗತ ಸಿಕ್ತು. ಮಾಚಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳ ಪುತ್ಥಳಿ ಅನಾವರಣ ಮಾಡಿದ್ರು. ನಾಳೆ ಇದೇ ಮಂಡ್ಯದಲ್ಲಿ ಬಿಜೆಪಿ ಯುವ ಮೋರ್ಚಾ ಸಮಾವೇಶನೂ ನಡೆಯಲಿದೆ. ನಮ್ಮ ಜಿಲ್ಲೆಯ ಅಧ್ಯಕ್ಷರು, ಜಿಲ್ಲೆಯೆಲ್ಲ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಎಲ್ಲ ಒಗ್ಗಟ್ಟಾಗಿ ಸೇರಿ ಒಂದು ಬೃಹತ್ ಸಮಾವೇಶ ಮಾಡಬೇಕು ಅಂತೇಳಿ ನಾಳೆ ಯುವ ಸಮಾವೇಶ ಮಂಡ್ಯ ನಗರದಲ್ಲಿ ಆಯೋಜನೆ ಆಗಿದೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಭಾಗವಹಿಸ್ತಾ ಇದ್ದಾರೆ. ನಿಶ್ಚಿತವಾಗಿ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅನ್ನೋ ವಿಶ್ವಾಸ ಇದೆ. ಬಿಜೆಪಿ ಅಷ್ಟೇ ಅಲ್ಲ, ಜನವರಿ 21ಕ್ಕೆ ಹಾಸನದಲ್ಲಿ ಸಿದ್ದರಾಮಯ್ಯ, ಡಿಕೆಶಿ ನೇತೃತ್ವದಲ್ಲಿ ಪ್ರಜಾಧ್ವನಿ ಯಾತ್ರೆ ನಡೆಯಿತು. ಅವತ್ತು ಜೆಡಿಎಸ್ ಟಾರ್ಗೆಟ್ ಆಗಿತ್ತು. ಮಂಡ್ಯದಲ್ಲಿ ಅಮಿತ್ ಶಾ ರನ್ನ ಕರೆಸಿ ಬಿಜೆಪಿ ಸಾರ್ವಜನಿಕ ಸಮಾವೇಶ ಆಯೋಜಿಸಿತ್ತು. ಅವತ್ತು ಜೆಡಿಎಸ್ ಟಾರ್ಗೆಟ್ ಆಗಿತ್ತು. ಒಟ್ಟಿನಲ್ಲಿ ಜೆಡಿಎಸ್ ಸುಭದ್ರಕೋಟೆಯನ್ನ ಛಿದ್ರ ಮಾಡಿದ್ರೆ ಅಧಿಕಾರ ನಮ್ಮದೇ ಅನ್ನೋ ಭರವಸೆ ಬಿಜೆಪಿಗೆ. ಬಿಜೆಪಿಯನ್ನೇ ಬದಲಾಯಿಸಬಹುದು ಅನ್ನೋದು ಕಾಂಗ್ರೆಸ್ ನಂಬಿಕೆ. ಆದರೆ ಜನ ಜೆಡಿಎಸ್ ಕೈ ಹಿಡಿತಾರಾ ಇಲ್ವಾ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ಬ್ಯೂರೋ ರಿಪೋರ್ಟ್, ನ್ಯೂಸ್ 18. ಖಾಸಗಿ ಸ್ಲೀಪರ್ ಬಸ್ಗಳಿಗೆ ಸಿಡ್ಡು ಹೊಡೆಯೋದಿಕ್ಕೆ ಕೆಎಸ್ಆರ್ಟಿಸಿ ಸಜ್ಜಾಗಿದೆ. 20 ಅಂಬಾರಿ ಉತ್ಸವ ಸ್ಲೀಪರ್ ಬಸ್ ಸೇವೆ ಇವತ್ತಿನಿಂದ ಲೋಕಾರ್ಪಣೆಗೊಂಡಿದ್ದು, ಮಹತ್ವಾಕಾಂಕ್ಷೆಯ ಓಲುವ ಅಂಬಾರಿ ಬಸ್ ಸೇವೆಗೆ ಇವತ್ತು ಸಿಎಂ ಬೊಮ್ಮಾಯಿ ಚಾಲನೆ ಕೊಟ್ಟರು. ಹಾಗಾದ್ರೆ ಈ ಬಸ್ನ ವಿಶೇಷತೆ ಏನು ನೋಡ್ಕೊಂಬನ್ನಿ. ಕೆಎಸ್ಆರ್ಟಿಸಿಯಲ್ಲಿ ಇನ್ಮುಂದೆ ಅಂಬಾರಿ ಉತ್ಸವ. ನೆಲದ ಮೇಲೆಯೇ ಸಿಗುತ್ತೆ ವಿಮಾನದ ಅನುಭವ. ಅಬ್ಬಪ್ಪ, ಈ ಬಸ್ ಎಷ್ಟು ಹೈಟೆಕ್, ಎಷ್ಟು ಸುಂದರ. ಬಸ್ ಒಳಗೆ ಕಾಲಿಟ್ರೆ ಸಾಕು ತಂಪಾದ ವಾತಾವರಣ. ಬೆಡ್ ನೋಡಿದ್ರೆ ನಿದ್ದೆಗೆ ಜಾರ್ಬೇಕು ಅಂತಾನೂ ಅನ್ಸುತ್ತೆ. ಇಷ್ಟು ಸುಂದರವಾಗಿರೋ ಬಸ್ಗಳನ್ನ ಇವತ್ತು ಕೆಎಸ್ಆರ್ಟಿಸಿ ರಾಜ್ಯದ ಜನರಿಗೆ ನೀಡಿದೆ. ಇಡೀ ದೇಶದಲ್ಲೇ ಅತಿ ಹೆಚ್ಚು ಐಷಾರಾಮಿ ಬಸ್ ಹೊಂದಿರುವ ಗರಿಮೆ ಕೆಎಸ್ಆರ್ಟಿಸಿಗೆ ಸಂದಿದೆ.
ಅಂಬಾರಿ ಉತ್ಸವ ಹೆಸರಿನ ಈ 20 ಬಸ್ಗಳು ರಸ್ತೆಗೆ ಇಳಿದಿದ್ದು ರಸ್ತೆ ಮೇಲೆ ವಿಮಾನದ ಅನುಭವ ನೀಡಲಿದೆ. ಸಿಎಂ ಬೊಮ್ಮಾಯಿ ಈ ಬಸ್ಗಳಿಗೆ ಚಾಲನೆ ನೀಡಿದ್ರು. ಇವತ್ತು ಒಂದು ಹೊಸ ಸಂಚಾರದ ಒಂದು ವಿಶೇಷವಾಗಿರುವಂತಹ ಒಂದು ಪಡೆ ಅಂಬಾರಿಯನ್ನ ನಾವು ಸೇರ್ಪಡೆ ಮಾಡಿದ್ವಿ. ನಾನು ಪಡೆ ಯಾಕಂತಂದ್ರೆ ಇದು ಡೆಡಿಕೇಟೆಡ್ ಆಗಿರುವಂಥದ್ದು. ದೂರ ಪ್ರಯಾಣಕ್ಕೆ ಬೇಕಾಗಿರುವಂಥ ಯಾವ ರೀತಿ ಈ ರೈಲ್ವೆ ಟ್ರೈನ್ಗಳಲ್ಲಿರುವಂಥ ವ್ಯವಸ್ಥೆ ಇದೆ ಅದಕ್ಕಿಂತ ಚೆನ್ನಾಗಿ ಇಲ್ಲಿ ವ್ಯವಸ್ಥೆಗಳನ್ನು ಇವತ್ತು ಮಾಡಿದ್ದಾರೆ ಅನ್ನೋ ಮಾತನ್ನು ನಾವು ಕೇಳಬೇಕು. 40 ಸೀಟ್ಗಳುಳ್ಳ ಈ ಬಸ್ನಲ್ಲಿ ಬೆಡ್ರೂಮ್ ರೀತಿಯ ಸ್ಲೀಪರ್ ಜೊತೆಗೆ ಬ್ಯಾಕ್ ರೆಸ್ಟ್ ಹೊಂದಿದೆ. ಈ ಬಸ್ಗಳು ಬೆಂಗಳೂರಿಂದ ಹೈದರಾಬಾದ್, ಸಿಕಂದ್ರಾಬಾದ್, ಎರ್ನಾಕುಲಂ, ತಿರುವನಂತಪುರಂ, ತ್ರಿಶೂರ್, ಪಣಜಿ, ಕುಂದಾಪುರ ಹಾಗೂ ಮಂಗಳೂರು, ಪೂನಾ ನಡುವೆ ಸಂಚರಿಸಲಿದೆ. 50 ಬಸ್ಗಳಲ್ಲಿ ಮೊದಲು 20ನೇ ನಮ್ಮ ಅಂಬಾರಿ ಉತ್ಸವ ಬಸ್ಗಳನ್ನು ಸಮ್ಮೇಳನ ಮುಖ್ಯಮಂತ್ರಿ ಉದ್ಘಾಟನೆ ಮಾಡಿದ್ದಾರೆ. ಈ ಬಸ್ಗಳು ತುಂಬ ವಿಶೇಷವಾಗಿರ್ತದೆ. ಇಡೀ ದೇಶದಲ್ಲೇ ಯಾವುದೇ ಸಾರಿಗೆ ಸಂಸ್ಥೆಯಲ್ಲೂ ಇಂಥ ಬಸ್ಗಳು ಇಲ್ಲ ಎಂದು ನಾವು ಹೆಮ್ಮೆಯಿಂದ ಹೇಳಿಕೊಳ್ಳಬಹುದಾಗಿದೆ. ಅಷ್ಟು ಒಳ್ಳೆಯ ಬಸ್ ಇದೆ. ಸದ್ಯ ಈ ಬಸ್ಗಳಲ್ಲಿ ಟಿಕೆಟ್ ದರ ಎಷ್ಟು ಅನ್ನೋದು ಇನ್ನೂ ಫಿಕ್ಸ್ ಆಗಿಲ್ಲ. ಈ ಬಸ್ನಲ್ಲಿ ಹಲವು ವಿಶೇಷತೆಗಳ ಜೊತೆಗೆ ಆರಾಮದಾಯಕ ಪ್ರಯಾಣವಂತೂ ಮಾಡಬಹುದಾಗಿದೆ. ಶಿವಪ್ರಸಾದ್, ನ್ಯೂಸ್ 18, ಬೆಂಗಳೂರು. ಸಿಲಿಕಾನ್ ಸಿಟಿಯಲ್ಲಿನ ಪೋಷಕರಿಗೆ ತಮ್ಮ ಮಕ್ಕಳ ಭವಿಷ್ಯದ ಮೇಲೆ ಭಾರಿ ಕನಸು. ಅದಕ್ಕಾಗಿಯೇ ಲಕ್ಷ ಲಕ್ಷ ಖರ್ಚು ಮಾಡೋದಕ್ಕೂ ಮುಂದಾಗ್ತಾರೆ. ಈ ಬಾರಿ ಶಾಲೆಗಲ್ಲ, ಬದಲಿಗೆ ಸಿಲೆಬಸ್ಗೆ. ಸಿಲಿಕಾನ್ ಸಿಟಿಯಲ್ಲಿ ಸಿಬಿಎಸ್ಇ ಶಾಲೆಗಳಿಗೆ ಡಿಮ್ಯಾಂಡ್ ಓ ಡಿಮ್ಯಾಂಡ್. ಲಕ್ಷ ಲಕ್ಷ ಕಟ್ತೀವಿ ಅಂದ್ರೂ ಸಿಗ್ತಾನೆ ಇಲ್ಲ ಇಷ್ಟದ ಶಾಲೆಯಲ್ಲಿ ಅಡ್ಮಿಷನ್. ಹಿಂದೆಲ್ಲ ಮಕ್ಕಳು ಸ್ಟೇಟ್ ಸಿಲೆಬಸ್ ಓದಿದ್ರೆ ಒಳ್ಳೆ ಕೆಲಸ ಸಿಗುತ್ತೆ ಅನ್ನೋ ಕಾಲ ಇತ್ತು. ಆದ್ರೆ ಸಮಯ ಬದಲಾಗ್ತಿದ್ದಂತೆ ಮಕ್ಕಳ ಕಲಿಕೆಯ ಕ್ರಮ ಹಾಗೂ ಗುಣಮಟ್ಟದ ಆಯ್ಕೆಯೂ ಬದಲಾಗ್ತಿದೆ. ಕರ್ನಾಟಕ ಪಠ್ಯಕ್ರಮದಲ್ಲಿ ಸರಿಯಾದ ಎನ್ಸಿಎಫ್ಸಿ ಮತ್ತು ಎನ್ಸಿಆರ್ಟಿ ಪೂರಕವಾಗಿ ಪರಿಷ್ಕರಣೆ ಆಗ್ತಿಲ್ಲ. ಕಾರಣ, ಸಿಬಿಎಸ್ಇ ಸಿಲೆಬಸ್ ಮಕ್ಕಳಿಗೆ ಬೇಕು ಅಂತ ಪೋಷಕರು ಸಿಬಿಎಸ್ಇ ಮಾನ್ಯತೆ ಹೊಂದಿರೋ ಶಾಲೆಗಳ ಹಿಂದೆ ಬಿದ್ದಿದ್ದಾರೆ. ಎಲ್ಲ ವರ್ಗದವರು ಸಿಬಿಎಸ್ಇ ಐಸಿಎಸ್ಇ ಅಂದ್ರೆ ಎಲ್ಲ ಮಕ್ಕಳು ತುಂಬಾ ಉತ್ತಮವಾಗಿ ಕಲಿತಾರೆ, ಕಲಿಯುವಂತ ಸಾಮರ್ಥ್ಯ ಇಲ್ಲ ಅಂದ್ರೂ ಕೂಡ ಅಲ್ಲಿ ಹಾಕ್ತಕ್ಕಂಥದ್ದು. ಮತ್ತೆ ಅನೇಕ ಅನಧಿಕೃತ ಶಾಲೆಗಳಿದ್ದಾವೆ. ಇದು ಒಂಥರ ವ್ಯಾಪಾರೀಕರಣದ ಹಿನ್ನೆಲೆಯಲ್ಲಿ ಶಿಕ್ಷಣ ಇಲಾಖೆಯ ಒಂದು ಬೇಜವಾಬ್ದಾರಿತನ. ಸಿಬಿಎಸ್ಇ ಮಾನ್ಯತೆ ಹೊಂದಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಬೆಂಗಳೂರಿನಲ್ಲಿ ಬೇಡಿಕೆ ಹೆಚ್ಚಾಗ್ತಿದ್ದು ಬಹುತೇಕ ಸಿಬಿಎಸ್ಇ ಶಾಲೆಗಳಲ್ಲಿ ದಾಖಲಾತಿ ಕ್ಲೋಸ್ ಆಗಿವೆ. ಈ ಹಿನ್ನೆಲೆ ಪೋಷಕರು ದಾಖಲಾತಿಗೆ ಪರದಾಡುವ ಸ್ಥಿತಿ ಎದುರಾಗಿದೆ. ಹೀಗಾಗಿ ಕಳ್ಳಾಟ ಹಾಗೂ ಮೋಸ ಮಾಡಿರುವ ಶಾಲೆಗಳನ್ನು ಬದಲಾಯಿಸಿ ಅಧಿಕೃತ ಮಾನ್ಯತೆ ಹೊಂದಿರುವ ಸಿಬಿಎಸ್ಇ ಶಾಲೆಗಳಿಗೆ ದಾಖಲಾತಿ ಮಾಡಲು ಮುಂದಾಗಿದ್ದಾರೆ. ನಿಜವಾದ ಅನಧಿಕೃತ ಶಾಲೆಯನ್ನ ಪಬ್ಲಿಕ್ ಡೊಮೈನಲ್ಲಿ ನೀವು ಪ್ರಕಟಿಸಬೇಕು. ಪ್ರಕಟಿಸ್ತಿಲ್ಲ ಅಂದ್ರೆ ಸಾರ್ವಜನಿಕರಿಗೆ ಅದು ಗೊತ್ತಾಗಲ್ಲ, ಹಾಗಾಗಿ ಮತ್ತೆ ಮೊರೆ ಹೋಗಿ ಅವರು ಅನ್ಯಾಯಕ್ಕೆ ಒಳಗಾಗ್ತಾರೆ. ಒಟ್ಟಿನಲ್ಲಿ ಪೋಷಕರ ಸಿಬಿಎಸ್ಇ ಒಲವಿನಿಂದ ಬೇಡಿಕೆ ಹೆಚ್ಚಾಗೋದ್ರ ಜೊತೆಗೆ ಮಾನ್ಯತೆ ಇಲ್ಲದ ಶಾಲೆಗಳು ತಲೆ ಎತ್ತುತ್ತಿವೆ. ಹಂಸಶ್ಯಾಮಲ, ನ್ಯೂಸ್ 18, ಬೆಂಗಳೂರು. ಎರಡನೇ ಪ್ರಮುಖ ಸುದ್ದಿಯನ್ನು ಕ್ವಿಕ್ಕಾಗಿ ನೋಡೋಣ ಎಕ್ಸ್ಪ್ರೆಸ್ ನ್ಯೂಸ್ ಅಲ್ಲಿ. ರಾಜಕೀಯ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ ಸಚಿವ ಹಾಲಪ್ಪ ಆಚಾರ್. ನಾಳೆ ಕೊಪ್ಪಳ ಕ್ಷೇತ್ರದಲ್ಲಿ ಮಹಿಳಾ ಸಮಾವೇಶ ಆಯೋಜನೆ. ಇಲಾಖೆಯಿಂದ ಕರಕುಶಲ ವಸ್ತುಗಳ ಮಾರಾಟ ಹಾಗೂ ಪ್ರದರ್ಶನದ ಹೆಸರಲ್ಲಿ ಪ್ರಚಾರ. ಶಿವಮೊಗ್ಗದ ನೂತನ ಏರ್ಪೋರ್ಟ್ಗೆ ಬಂದಿಳಿದ ಮೊದಲ ವಿಮಾನ. ಭಾರತೀಯ ವಾಯುಸೇನೆಗೆ ಸೇರಿದ ವಿಮಾನದಿಂದ ಟ್ರಯಲ್ ರನ್. ಫೆಬ್ರವರಿ 27ಕ್ಕೆ ಪ್ರಧಾನಿ ಮೋದಿ ಉದ್ಘಾಟಿಸಲಿರುವ ಏರ್ಪೋರ್ಟ್. ಯಾದಗಿರಿಯ ಹತ್ತಿ ಕುಣಿಗೆ ಹೋಗುವ ರಸ್ತೆಗೆ ಟಿಪ್ಪು ಸುಲ್ತಾನ್ ವೃತ್ತ ಹೆಸರು. 2010ರಲ್ಲಿ ನಿರ್ಣಯ ಆಗಿದ್ದ ಅಬ್ದುಲ್ ಕಲಾಂ ಆಜಾದ್ ವೃತ್ತ ನಿರ್ಣಯ ತೆಗೆದಿದ್ದಕ್ಕೆ ಈಗ ವಾರ್. ಟಿಪ್ಪು ಹೆಸರು ತೆಗೆಯಲು ಶಿವಾಜಿ ಸೇನಾ ಸಂಸ್ಥಾಪಕ ಅಧ್ಯಕ್ಷ ಪರಶುರಾಮ ಆಗ್ರಹ. 2017ರಲ್ಲಿ ಪರೇಶ್ ಮೇಸ್ತಾ ಕೊಲೆ ಗಲಭೆ ಕೇಸ್. ಪ್ರಕರಣಗಳನ್ನೆಲ್ಲ ಹಿಂಪಡೆದ ರಾಜ್ಯ ಸರ್ಕಾರ. ಶಿರ್ಸಿಯಲ್ಲಿ ನಡೆದ ಗಲಭೆಗೆ ಸಂಬಂಧಪಟ್ಟಂತೆ 122 ಜನರ ವಿರುದ್ಧ ದಾಖಲಾಗಿದ್ದ ಕೇಸ್. ಎನ್ಪಿಎಸ್ ಹೋರಾಟ ತೀವ್ರಗೊಳಿಸಿದ ಸರ್ಕಾರಿ ಸೇವಕರು. ಸಮಸ್ಯೆ ಇತ್ಯರ್ಥಕ್ಕೆ ಸರ್ಕಾರಕ್ಕೆ 7 ದಿನ ಗಡುವು. ಎನ್ಪಿಎಸ್ ಪಿಂಚಣಿ ಅನುಷ್ಠಾನ ಮಾಡದಿದ್ರೆ ಮಾರ್ಚ್ 1ರಿಂದ ಕರ್ತವ್ಯಕ್ಕೆ ಗೈರಾಗಲು ನಿರ್ಧಾರ. ಕಲಬುರಗಿ ಚಿಂಚೋಳಿ ಬಸ್ ನಿಲ್ದಾಣದಲ್ಲಿ ಕೆಎಸ್ಆರ್ಟಿಸಿ ಬಸ್ ಕಳ್ಳತನ. ದೂರು ಬಂದ ಬೆನ್ನಲ್ಲೇ ತೆಲಂಗಾಣದ ತಾಂಡೂರು ತಾಲೂಕಿನ ಭೂಕೈಲಾಸ ತಾಂಡದಲ್ಲಿ ಬಸ್ ಪತ್ತೆ. ಚಿಂಚೋಳಿ ಪೊಲೀಸರ ಕಾರ್ಯಕ್ಕೆ ಶ್ಲಾಘನೆ.
ಕುಸ್ತಿ ಫೆಡರೇಷನ್ ಆಫ್ ಇಂಡಿಯಾ ವಿರುದ್ಧ ಮತ್ತೆ ತಿರುಗಿ ಬಿದ್ದ ಕುಸ್ತಿಪಟುಗಳು WFI ವಿಸರ್ಜಿಸಬೇಕು ಮುಖ್ಯಸ್ಥ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ವಜಾ ಮಾಡಿ ಅಂತ ಆಗ್ರಹ ಈಜಿಪ್ಟ್ ಟೂರ್ನಿಗೂ ಬಹಿಷ್ಕಾರ